ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಟ್ರ್ಯಾಕ್ಟರ್ ಇನ್ಫಾರ್ಮೇಷನ್ ಕನ್ನಡ ಯೂಟ್ಯೂಬ್ ಚಾನಲ್. ಇವತ್ತು ನಿಮ್ಮ ಮುಂದೆ ಪವರ್ ಟ್ರ್ಯಾಕ್ ವಿತ್ 2 ಕಬ್ಬಿನ ಟ್ರಾಲಿ ಮಾರಾಟಕ್ಕಿದೆ. ಈ ಗಾಡಿ ಬಗ್ಗೆ ಪೂರ್ತಿ ಡೀಟೇಲ್ಸ್ ಕೊಡೋ ಮುಂಚೆ ಸಣ್ಣ ಇನ್ಫಾರ್ಮೇಷನ್. ನೀವು ಯಾವುದೇ ಕಾರಣಕ್ಕೂ ಆನ್ಲೈನ್ ನಮ್ಮ ಹತ್ರ ಅಡ್ವಾನ್ಸ್ ಅದು ಕೊಡೋಕೆ ಹೋಗಬೇಡಿ. ಡೈರೆಕ್ಟಾಗಿ ಗಾಡಿ ಹತ್ರ ಹೋಗಿ ಗಾಡಿ ನೋಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ ಮಾತ್ರ ಹೊಸದ ನೋಡೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋಕ್ಕೆ, ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ ಫ್ರೆಂಡ್ಸ್, ನಿಮ್ಮ ಮುಂದೆ ಐತಿ ಪವರ್ ಟ್ರ್ಯಾಕ್ ಹೀರೋ 50 ಟ್ರ್ಯಾಕ್ಟರ್ ವಿತ್ 2 ಕಬ್ಬಿನ ಟ್ರಾಲಿ ಮಾರಾಟಕ್ಕಿದೆ. ಈ ಗಾಡಿ ಮಾಡಲ್ ಬಂದ್ಬಿಟ್ಟು 2018. ಟ್ರ್ಯಾಕ್ಟರ್ ಮಾಡಲ್ ಬಂದ್ಬಿಟ್ಟು 2018. 2 ಟ್ರಾಲಿ ಮಾಡಲ್ ಬಂದ್ಬಿಟ್ಟು 2007. ಇಂಜಿನ್ ಆ್ಯಂಡ್ ಗೇರ್ ಬಾಕ್ಸ್ ಗುಡ್ ಕಂಡೀಷನಾಗಿದೆ. ಗಾಡಿ ಓನರ್ ಬಂದ್ಬಿಟ್ಟು ಫಸ್ಟ್ ಪಾರ್ಟಿ ಆಗಿರ್ತಾರೆ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗದಾವೆ. ಗಾಡಿ ಹಾರ್ಸ್ ಪವರ್ ಬಂದ್ಬಿಟ್ಟು 50 HP ಹಾರ್ಸ್ ಪವರ್ ಗಾಡಿ. 2 ಟ್ರೈಲರ್ ಕೂಡ ಗುಡ್ ಕಂಡೀಷನಾಗಿದೆ. ಟೈರ್ಸ್ ಕೂಡ ಕಂಡೀಷನಾಗೆ ಇದಾವೆ ಫ್ರೆಂಡ್ಸು. ಇಂಜನ್ ಟೈರ್ ಬಟನ್ಸ್ ಬಂದ್ಬಿಟ್ಟು ಫ್ರಂಟ್ ಆಗಲಿ ಬ್ಯಾಕ್ ಆಗಲಿ 80% ಬಟನ್ಸ್ ಆದರೆ ಇದಾವೆ ಫ್ರೆಂಡ್ಸು. ಓವರಾಲ್ ನೋಡ್ಕೊಂಡ್ರೆ ಗಾಡಿ ಗುಡ್ ಕಂಡೀಷನ್ ಇದೆ. ಗಾಡಿ ಲೊಕೇಶನ್ ಬಂದ್ಬಿಟ್ಟು ಬಾಗಲಕೋಟೆ ಡಿಸ್ಟಿಕ್ ಬೀಳಗಿ ಲೊಕೇಶನಲ್ಲಾದರೆ ಗಾಡಿ ಮಾರಾಟಕ್ಕೆ ಸಿದ್ಧವಾಗಿದೆ. ಟ್ರ್ಯಾಕ್ಟರ್ ವಿತ್ 2 ಕಬ್ಬಿನ ಟ್ರಾಲಿ. ಪ್ರೈಸ್ ಬಂದ್ಬಿಟ್ಟು 12,50,000 ಹೇಳ್ತಿದ್ದಾರೆ. ಇದು ಫಿಕ್ಸ್ಡ್ ಪ್ರೈಸ್ ಅಲ್ಲ, ಕಡಿಮೆ ಮಾಡೋ ಅವಶ್ಯಕತೆ ಇದೆ ಅಂತ ಓನರ್ ಆದರೆ ಹೇಳಿದ್ದಾರೆ. ಓನರ್ ನಂಬರ್ ಕೆಲ ಟೈಟಲ್ನಾಗ ಕೊಟ್ಟಿರ್ತೀನಿ. ನಿಮ್ಗೆ ಗಾಡಿ ಬೇಕಾದರೆ ಓನರ್ ಕಾಂಟ್ಯಾಕ್ಟ್ ಆಗಿ. ಗಾಡಿ ಸೇಲ್ ಆಯ್ತು ಅಂದರೆ ಓನರ್ ನಂಬರ್ ಟೈಟಲ್ ಅಂತ ತೆಗೆದುಬಿಡ್ತು, ಅವಾಗ ಗಾಡಿ ಸೇಲ್ ಇದೆ ಲೆಕ್ಕ. ಹಾಗೆ ನೋಡಿದ್ರೆ ಫ್ರೆಂಡ್ಸ್, ಇದೇ ವಿಡಿಯೋ ನೆಕ್ಸ್ಟ್ ಮತ್ತೆ ಮೀಟ್ ಆಗೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋಕ್ಕೆ, ಶೇರ್ ಮಾಡಿ, ಲೈಕ್ ಮಾಡಿ.